Hi friends, Ruchi Paakashaale channel ge tammellarigu swagata. Friends, ivattu evening enadru tinbeku anustu. So aa time gene just 5 minutes alli pasta ready maadbodala anta anustu. Adu alle cinema kuda nodi. Avlu tinbeku anta. Poop. Naan tindebeku, neen tindalla. Hengide? Chenagidya? So, bani ega, ee pasta recipe na bari 5 minutes alli hege madodu anta torustini. Tumba tasty agirutte, madodu tumba easy. ಒಂದು ಕಡಾಯಿಗೆ 3 ಕಪ್ನಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಪಾಸ್ತಾ ಒಂದಕ್ಕೆ ಒಂದು ಅಂಟ್ಕೋಬಾರ್ದು ಅಂದರೆ ಇದಕ್ಕೆ ಒಂದು ಅರ್ಧ ಟೀಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಈ ರೀತಿ ನೀರು ಕಾದ ಮೇಲೆ 1 ಕಪ್ನಷ್ಟು ನಾನಿಲ್ಲಿ ಮ್ಯಾಕರೋನಿ ಪಾಸ್ತಾ ಹಾಕ್ತಾ ಇದ್ದೀನಿ. ನೀವು ಯಾವ ಶೇಪ್ ಆದರೂ ತಗೋಬೋದು. ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ನಾನಿಲ್ಲಿ ಒಂದು 5 ನಿಮಿಷ ಕುದಿಸಿದ್ದೀನಿ. ಪಾಸ್ತಾ ಆಗಿದೆನಾ ಇಲ್ಲ ಹೇಗೆ ಗೊತ್ತಾಗುತ್ತೆ ಅಂದರೆ ಜಸ್ಟ್ ಈ ರೀತಿ ಒಂದು ಸ್ಪೂನ್ ಅಥವಾ ನೈಫ್ನಿಂದ ಪ್ರೆಸ್ ಮಾಡಿದಾಗ ಇದು ಕಟ್ಟಾಗಬೇಕು. ಇದು ಒಂದು 70% ಅಷ್ಟು ಬೆಂದ ಮೇಲೆ ಸ್ಟೌನ ಆಫ್ ಮಾಡಿಬಿಟ್ಟು ಈ ರೀತಿ ನೀರನ್ನೆಲ್ಲ ಸೋಸ್ಕೊಂಡ್ಬಿಡೋಣ. ಅದಾದಮೇಲೆ ಇದ್ರ ಮೇಲೆ 1 ಗ್ಲಾಸ್ನಷ್ಟು ತಣ್ಣೀರನ್ನು ಹಾಕಬೇಕು. ಇದರಿಂದ ಪಾಸ್ತಾ ಇನ್ನಷ್ಟು ಮೆತ್ತಗಾಗೋದಿಲ್ಲ. ನೀರೆಲ್ಲ ಕಂಪ್ಲೀಟಾಗಿ ಡ್ರೈನ್ ಆಗಬೇಕು. ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್, ಹಾಗೆ ಸ್ವಲ್ಪ ಟೊಮೆಟೊನ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಇನ್ನೂ ಬೇಕು ಅಂದರೆ ಬೇರೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೋಬೋದು. ಇದು ಒಂದು 70% ಅಷ್ಟು ಮೆತ್ತಗಾದರೆ ಸಾಕು, ತೀರಾ ಬೆಂದು ಹೋಗಬೇಕಾಗಿಲ್ಲ. ಒಂದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಕುದಿಸಿರುವಂತಹ ಮ್ಯಾಕರೋನಿ ಪಾಸ್ತಾ ಹಾಕ್ಕೊಳ್ಳೋಣ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಪಾಸ್ತಾ ಒಳ್ಳೆ ಟೇಸ್ಟ್ ಮತ್ತು ಫ್ಲೇವರ್ ಬರಲಿಕ್ಕೆ ಪಾಸ್ತಾ ಮಸಾಲ ಒಂದು ಹಾಕ್ಕೋಬೇಕು. ರೆಗ್ಯುಲರಾಗಿ ಪಾಸ್ತಾ ಮಾಡಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ, ಮಸಾಲೆ, ಉಪ್ಪು, ಖಾರ, ಸಾಸ್ಗಳು ಎಲ್ಲವೂ ಹಾಕಬೇಕು. ಆದರೆ ಈ ಸ್ಮಿತ್ ಆ್ಯಂಡ್ ಜಾನ್ಸ್ ಪಾಸ್ತಾ ಮಸಾಲ 5 ರೂಪಾಯಿ ಪ್ಯಾಕೆಟ್ ಒಂದು ಹಾಕಿದ್ರೆ ಸಾಕು, ಇವೇನು ಹಾಕೋ ಅವಶ್ಯಕತೆನೇ ಇರೋದಿಲ್ಲ. ನಾನಿಲ್ಲಿ 1 ಪ್ಯಾಕೆಟ್ನಷ್ಟು ಈ ಮಸಾಲೆನ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಪಾಸ್ತಾಗೆ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿಕ್ಕೆ 1/2 ಕಪ್ನಷ್ಟು ನೀರನ್ನು ಹಾಕಿ 2-3 ನಿಮಿಷ ಇದನ್ನು ಕುದಿಸ್ಕೋಬೇಕು. ಈಗ ನೀರು ಹಾಕಿದ್ದೀನಿ. ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಳ್ಳೋಣ. ಅದಾದಮೇಲೆ ಸ್ಟೌನ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಮನೆಯಲ್ಲಿರೋ ಎಲ್ಲರಿಗೂ ಸರ್ವ್ ಮಾಡಿ ಇಷ್ಟಪಟ್ಟು ತಿಂತಾರೆ. ಈಗ ಬಿಸಿ ಬಿಸಿ ಮ್ಯಾಕರೋನಿ ಪಾಸ್ತಾ ರೆಡಿ ಆಗಿದೆ. ಇದನ್ನು ಮಕ್ಕಳು ಲಂಚ್ ಬಾಕ್ಸ್ಗೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ರೀತಿಯಾಗಿ ಕೊಡ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಇದನ್ನು ಮಾಡಿಕೊಡ್ಬೋದು. ಈ ಸ್ಮಿತ್ ಆ್ಯಂಡ್ ಜಾನ್ಸ್ ಪಾಸ್ತಾ ಮಸಾಲನ ಹಾಕಿ ಮಾಡಿದ್ರೆ ಇನ್ನು ಮಕ್ಕಳಿಗಂತೂ ಈ ಪಾಸ್ತಾ ರೆಸಿಪಿ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿತ್ತು ಈ ರೆಸಿಪಿ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬಿಡಿ. ಸೊ ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.